ಹಾಯ್ ಫ್ರೆಂಡ್ಸ್, ಔಷಧವೇ ಆಹಾರವಲ್ಲ, ಬದಲಿಗೆ ಆಹಾರವೇ ಔಷಧವನ್ನಾಗಿ ಮಾಡಿದರೆ ನಾವು ಹೆಲ್ತಿಯಾಗಿ ಫಿಟ್ಟಾಗಿ ಇರ್ಬೋದು ಅನ್ನೋದು ನನ್ನ ವಾದ. ಇವತ್ತು ನಾನು ನಿಮಗೆ ಕೆಲವೊಂದು ಹೋಮ್ ರೆಮಿಡಿಯನ್ನು ತಿಳಿಸ್ಕೊಡ್ತೀನಿ. ಮನೆಯಲ್ಲೇ ಸಿಗುವಂತಹ ಅಡುಗೆ ಮನೆಯಲ್ಲಿ ಹಾಗೂ ಹಿತ್ತಲಲ್ಲಿ ಸಿಗುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಂಡ್ರೆ ಡಾಕ್ಟ್ರುಗಳಿಗೆ ಹೆಚ್ಚು ಹಣ ಸುರಿಬೇಕಂತನೂ ಇಲ್ಲ, ನಮ್ಮ ಕಿಡ್ನಿ ಫೇಲ್ಯೂರ್ ಕೂಡ ಆಗೋದಿಲ್ಲ. ಅದಕ್ಕಾಗಿ ನಾನು ಕೆಲವೊಂದು ಮನೆಮದ್ದುಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತೀನಿ. ಎಲ್ಲವನ್ನ ಮಾಡಬೇಕಂತಿಲ್ಲ, ನಿಮಗೆ ಯಾವುದು ಸೂಕ್ತವೋ ಅದನ್ನು ಉಪಯೋಗಿಸಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನು ದೊಡ್ಡ ಪತ್ರೆ ಅಂತ ಕರೀತಾರೆ. ಇದನ್ನು ಇಂಗ್ಲೀಷಲ್ಲಿ ಇಂಡಿಯನ್ ಬೋರೇಜ್ ಅಂತ ಕರೀತಾರೆ, ಹಾಗೂ ಇದು ಮೆಕ್ಸಿಕನ್ ಮಿಂಟ್ ಅಂತ ಕೂಡ ಪ್ರಸಿದ್ಧಿಯಲ್ಲಿದೆ. ಇದು ಏನು ಮಾಡುತ್ತೆ ಅಂದರೆ ನಮ್ಮ ಬಾಡಿಯನ್ನು ಡಿಟಾಕ್ಸಿಫೈ ಮಾಡುತ್ತೆ. ಜೊತೆಗೆ ಇದು ಸ್ಟ್ರೆಸ್, ಆಂಗ್ಸೈಟಿ ಮತ್ತು ಕ್ಯಾನ್ಸರ್, ಕಫ್, ಕೋಲ್ಡನ್ನು ಕ್ಯೂರ್ ಮಾಡುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ಚೆನ್ನಾಗಿ ದೊಡ್ಡ ಪತ್ರೆ ಎಲೆಗಳನ್ನು ತೊಳ್ಕೊಳ್ಬೇಕು. ತೊಳ್ಕೊಂಡಾದ ನಂತರ ಒಂದು ತವಾದ ಮೇಲೆ ಈ ರೀತಿ ಇಡಬೇಕು. 2-3 ನಿಮಿಷ ಆದ ಕೂಡಲೇ ಅದನ್ನು ಪುನಃ ಉಲ್ಟಾ ಮಾಡಿ ಇಡಿ. ಒಂದು 5 ನಿಮಿಷದ ಒಳಗೆ ಅದೆಲ್ಲ ಎಲೆಗಳು ಬಾಡಿದಾಗೆ ಆಗ್ತವೆ. ತಕ್ಷಣ ಅದನ್ನು ತಗೊಂಡು ಎಲೆಗಳನ್ನು ಹಿಂಡ್ಕೊಳ್ಬೇಕು, ಅದರಿಂದ ರಸವನ್ನು ತೆಕ್ಕೊಳ್ಬೇಕು. ಬಿಸಿ ಬಿಸಿ ಇರುವಾಗಲೇ ಮಾಡಿ, ಇಲ್ಲದಿದ್ದರೆ ಅದು ನಿಮಗೆ ರಸ ಸಿಗೋದಿಲ್ಲ. ಈ ರೀತಿ ರಸ ಹಿಂಡ್ಕೊಂಡ ನಂತರ ಇದನ್ನು ಬಿಸಾಡಿ. ದೊಡ್ಡವರಾದರೆ ಬಿಸಿ ಮಾಡಿದ ಎಲೆಗಳನ್ನ ಹಾಗೇ ಜಗಿದು ತಿನ್ಬೋದು. ಸಣ್ಣ ಮಕ್ಕಳು ಆ ರೀತಿ ಎಲೆ ತಿನ್ನೋದಕ್ಕೆ ಕೇಳೋದಿಲ್ಲ, ಅದಕ್ಕೆ ಈ ರೀತಿ ರಸ ತಗೊಳ್ಬೇಕು. ನಂತರ ಆ ರಸಕ್ಕೆ 1/4 ಸ್ಪೂನಷ್ಟು ಮೆಣಸಿನ ಪೌಡರ್, ಕಾಳು ಮೆಣಸಿನ ಪೌಡರ್ ಹಾಕಿ, 1 ಸ್ಪೂನಷ್ಟು ಜೇನುತುಪ್ಪ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಪ್ರತಿ 1 ಗಂಟೆಗೊಮ್ಮೆ ಅವರಿಗೆ 1 ಸ್ಪೂನನ್ನು ಬಾಯಲ್ಲಿ ಹಾಕಿ. ಹೀಗೆ ಮಾಡೋದ್ರಿಂದ ಬಾಯಿಯಲ್ಲಿ ಗುಳ್ಳೆಗಳು ಹಾಗೂ ಗಂಟಲಲ್ಲಿ ನಾವು ಟಾನ್ಸಿಲ್ಸ್ ಅಂತ ಕರಿತೀವಿ, ಅದೆಲ್ಲ ಆಗಿದ್ದರೆ ಬಹಳ ಬೇಗ ಕಡಿಮೆ ಆಗುತ್ತೆ. ಜೊತೆಗೆ ಕಫ ಕೂಡ ಕಡಿಮೆ ಆಗುತ್ತೆ. ಈಗ 2ನೇ ಮನೆಮದ್ದು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕೆಟಲನ್ನು ತಗೊಳ್ಳಿ. ಅದನ್ನು ಗ್ಯಾಸ್ ಮೇಲಿಟ್ಟು 1 ಲೋಟದಷ್ಟು ನೀರನ್ನು ಹಾಕಿ, ಅದಕ್ಕೆ 1 ಸ್ಪೂನಷ್ಟು ಅರಿಶಿಣದ ಹುಡಿ, ಟರ್ಮರಿಕ್ ಪೌಡರನ್ನು ಹಾಕಿ ಮುಚ್ಚಿಟ್ಟು ಕುದಿಲಿಕ್ಕೆ ಬಿಡಬೇಕು. ಈಗ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ 1 ಲೋಟದಷ್ಟು ಹಾಲನ್ನು ಹಾಕುವ. ಹಾಲು ಹಾಕಿದ ನಂತರ 1 ಕುದಿ ಬಂದರೆ ಸಾಕು. ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಇಡುವ. ಈಗ ಇದನ್ನು ಒಂದು ಗ್ಲಾಸಿಗೆ ಸೋಸ್ಕೊಳ್ಳೋಣ. ಇದಕ್ಕೆ 1 ಟೀ ಸ್ಪೂನಿನಷ್ಟು ಜೇನುತುಪ್ಪವನ್ನು, ಹನಿಯನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈ ಮಿಶ್ರಣವನ್ನು ಖಾಲಿ ಹೊಟ್ಟೆಗೆ ಬೆಳಗ್ಗೆ 1 ಲೋಟ ಮತ್ತು ರಾತ್ರಿ ಮಲಗುವಾಗ 1 ಲೋಟ ಕೊಟ್ಟರೆ ನಿಮ್ಮ ಕಫ ಕಡಿಮೆ ಆಗುತ್ತೆ. ಆದರೆ ನೆನ್ಪಿಡಿ, ಜೇನುತುಪ್ಪವನ್ನು ಹಾಲಿಗೆ ಹಾಕುವಾಗ ಹಾಲು ತಣ್ಣಗಿರಲಿ ಅಥವಾ ಬೆಚ್ಚಗಿದ್ರೆ ಸಾಕು. ಬಿಸಿಯಲ್ಲಿ ಹಾಕಿದರೆ ಹಾಲು ಒಡೆದೋಗುತ್ತೆ. ಈಗ ಇನ್ನೊಂದು ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಅದೇನೆಂದರೆ, ನಮ್ಮ ಹಿತ್ತಲಲ್ಲೇ ಇರುವಂತಹ ಪೇರಳೆಯ ಎಲೆಗಳು ಅಥವಾ ಸೀಬೆಯ ಎಲೆಗಳು ಅಥವಾ ಗ್ವಾವಾ ಲೀವ್ಸ್, ಇವುಗಳನ್ನು ತಗೊಂಡು ಒಂದು 5ರಿಂದ 10 ತಗೊಂಡು ಬನ್ನಿ. ಅವುಗಳನ್ನು ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕು. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿ ಈ ಎಲೆಗಳನ್ನು ಅದರಲ್ಲಿ ಹಾಕಿ, ಒಂದು ಪ್ಲೇಟನ್ನು ಮುಚ್ಚಿಟ್ಟು ಚೆನ್ನಾಗಿ ಕುದಿಸಿ. ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಿ. ಈ ನೀರನ್ನು ಸೋಸ್ಕೊಂಡು ಬಿಸಿ ಬಿಸಿ ಬೇಕಾದವರು ಬಿಸಿ ಬಿಸಿ ಕುಡಿಬೋದು. ಮಕ್ಕಳಿಗಾದರೆ ಸ್ವಲ್ಪ ಬೆಚ್ಚಗಿರುವ ಹಾಗೆ ಕೊಡಿ. ನಿಮ್ಗೆ ಯಾವಾಗ ದಾಹ ಅನಿಸುತ್ತಲ್ವ ಅವಾಗೆಲ್ಲ ಕುಡೀರಿ. ಹೀಗೆ ಮಾಡೋದ್ರಿಂದ ಬಹಳ ಬೇಗ ಕಫ ನಿಯಂತ್ರಣಕ್ಕೆ ಬರುತ್ತೆ. ಇನ್ನೂ ಒಂದು ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ, 1 ಲಿಂಬೆಹಣ್ಣನ್ನು ತಗೊಳ್ಬೇಕು. ಅದನ್ನು ಚೆನ್ನಾಗಿ ಹಿಂಡ್ಕೊಂಡು
ಅದರಲ್ಲಿರುವಂಥ ಬೀಜನೆಲ್ಲ ತೆಗೆದು ರಸವನ್ನು ಬೇರ್ಪಡಿಸ್ಕೊಳ್ಬೇಕು. ಅದಕ್ಕೆ 2 ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಅದಕ್ಕೆ 1 ಟೀ ಸ್ಪೂನಿನಷ್ಟು ಕಾಳು ಮೆಣಸು ಪೆಪ್ಪರ್ ಪೌಡರನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ದಿನಕ್ಕೆ 1 ರಿಂದ 2 ಸ್ಪೂನಷ್ಟು ಮಧ್ಯ ಮಧ್ಯದಲ್ಲಿ ಕೊಡ್ತಾ ಇರಿ. ಇದರಿಂದಾಗಿ ಕೂಡ ನಿಮ್ಮ ಕಫ, ಶೀತ, ಕೆಮ್ಮು ಕಡಿಮೆ ಆಗುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.